ಕನ್ನಡ ಸಂಘ ಸಿಂಗಾಪುರ್ ಈ ಅಕ್ಟೋಬರ್ 17ನೇ ತಾರೀಕು ಶನಿವಾರ ಸಾಯಂಕಾಲ 4 ಗಂಟೆ 30 ನಿಮಿಷಕ್ಕೆ ವಚನಾಂಜಲಿ 2020 ಅಂತ ಒಂದು ಕಾರ್ಯಕ್ರಮವನ್ನು ಹಾಕೊಂಡಿದ್ದಾರೆ. ವಚನಾಂಜಲಿ ಅಂದ್ರೆ ಅದ್ಭುತ ಮಾತಲ್ವಾ? ವಚನ ಅಂದ್ರೆ ಅನುಭವದ ಆಳದಿಂದ ಬಂದಂತ ಮಾತು. 12ನೇ ಶತಮಾನದಲ್ಲಿ ದಾರ್ಶನಿಕರು ಕಂಡರಿಸಿದಂತ ಪದ. ವಚನ ಅಂದ್ರೆ ಎರಡು ಅರ್ಥ. ನಾನು ಮಾತು ಕೊಡ್ತೇನೆ ಅಂತ, ಪ್ರಮಾಣ ಮಾಡ್ತೇನೆ ಅಂತ, ಹಾಗೆ ವಚನ ಕೊಡ್ತೇನೆ ಅಂತಾರೆ. ಅಂದ್ರೆ ಆ ಮಾತು ಪ್ರಮಾಣದಷ್ಟು ಸತ್ಯವಾದಂತ ಮಾತು, ಅನುಭವದ ಆಳದಿಂದಂತ ಮಾತು. ಅಂತ ವಚನಗಳ ಬರೆದಂತ ದಾರ್ಶನಿಕರು 12ನೇ ಶತಮಾನದಲ್ಲಿ ಇದ್ದರು. ದಯವಿಟ್ಟು ಗಮನಿಸಬೇಕಾದದ್ದು, ಪ್ರಪಂಚದಲ್ಲಿ ಬೇರೆ ಬೇರೆ ಕಾಲಕ್ಕೆ ಬೇರೆ ಬೇರೆ ಕ್ರಾಂತಿಗಳಾಗಿದ್ದಾವೆ. ಅವು ಎಲ್ಲವೂ ಒಂದೇ ಕಾಲಕ್ಕೆ ಆದದ್ದು ಕರ್ನಾಟಕದ ಈ ಭಾಗದಲ್ಲಿ. ಅದು ವಚನ ಸಾಹಿತ್ಯವನ್ನು ಸೃಷ್ಟಿ ಮಾಡಿದಂಥ ಕಾಲ 12ನೇ ಶತಮಾನ. ಅದ್ಭುತ ಕಾಲ ಇದು, ಭಾರತಕ್ಕೆ ಮಾತ್ರ ಅಲ್ಲ, ಇಡೀ ಪ್ರಪಂಚಕ್ಕೆ ಒಂದು ಅದ್ಭುತವಾದಂಥ ಕಾಲ ವಚನದ ಕಾಲ 12ನೇ ಶತಮಾನ. ಆ ವಚನಗಳಲ್ಲಿ ನಮಗೆ ಎಷ್ಟೊಂದು ಆತ್ಮವಿಶ್ವಾಸ ಬರ್ತದೆ. ದೊಡ್ಡವರು ಹೇಳಿದಾಗ ಆತ್ಮವಿಶ್ವಾಸ ಬರಲ್ವಾ? ಹಾಗೆ ವಚನಗಳಲ್ಲಿ ಆತ್ಮವಿಶ್ವಾಸವನ್ನು ತುಂಬುವಂಥ ವಚನಗಳು ಎಷ್ಟಿದ್ದಾವೆ ಅಂತ ನೋಡೋದು ಈ ಕಾರ್ಯಕ್ರಮದ ಉದ್ದೇಶ. ಅದಕ್ಕೆ ಅದನ್ನು ವಚನದೋಳು ಆತ್ಮವಿಶ್ವಾಸ ಅಂತ ತಗೊಂಡದ್ದು. ನಮಗೆ ಆತ್ಮವಿಶ್ವಾಸ ಕೊಡೋದು ಯಾವುದಾದ್ರೂ ಸಂತೋಷವೇ. ಆ ವಚನಗಳಲ್ಲಿ ಬಂದಿರುವಂಥ ಜ್ಞಾನವನ್ನು, ಧೈರ್ಯವನ್ನು, ನಮ್ಗೆ ಕೊಡುವಂಥ ಶಕ್ತಿಯನ್ನು ಪಡ್ಕೊಳ್ಳುವಂಥ ಕಾರ್ಯಕ್ರಮ ಅದು. ಅದನ್ನು ನಾನು ಒಂದು ಪ್ರಯತ್ನ ಮಾಡಿ ಅವತ್ತು ವಚನಾಂಜಲಿಯಲ್ಲಿ ವಚನದೋಳು ಆತ್ಮವಿಶ್ವಾಸ ಆ ವಿಷಯದ ಬಗ್ಗೆ ಮಾತಾಡ್ತಿದ್ದೀನಿ. ದಯವಿಟ್ಟು ತಾವೆಲ್ಲರೂ ಬನ್ನಿ, ಆ ಹಿರಿಯರು ಕೊಟ್ಟಂಥ ಜ್ಞಾನವನ್ನು ಸ್ವಲ್ಪ ಎಲ್ಲರೂ ಹಂಚಿಕೊಳ್ಳೋಣ. ಹಂಚಿಕೊಂಡು ನಮ್ಮ ಜೀವನಕ್ಕೆ ಇನ್ನಷ್ಟು ಆತ್ಮವಿಶ್ವಾಸವನ್ನು ತಂದುಕೊಳ್ಳೋಣ. ನಮಸ್ಕಾರ.